ನಮಸ್ಕಾರ ನ್ಯೂಸ್ ಫಸ್ಟ್ ಸ್ಪೆಷಲ್ ಗೆ ಸ್ವಾಗತ ನಾನು ರಾಹುಲ್ ನಮಗೆ ಯಾವುದಾದರೂ ಪದದ ಅರ್ಥ ಗೊತ್ತಾಗಬೇಕಾದ್ರೆ ಅಥವಾ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋಕೆ ಎಷ್ಟು ಟೈಮ್ ಹಿಡಿಯುತ್ತೆ ಅಥವಾ ನಮಗೆ ಯಾವುದಾದರೂ ವಿಚಾರದ ಬಗ್ಗೆ ತಿಳ್ಕೊಬೇಕಾದ್ರೆ ಮೊದಲು ನಾವು ಕೇಳೋದೆ ಗೂಗಲ್ ನ ಯಾಕಂದ್ರೆ ನಮಗೆ ಅಷ್ಟು ನಂಬಿಕೆ ಇದೆ ಗೂಗಲ್ ನಲ್ಲಿ ಬರುವಂತ ಇನ್ಫರ್ಮೇಷನ್ ಪಕ್ಕಾ ಮತ್ತು ನಿಖರ ಅನ್ನೋ ನಂಬಿಕೆ ನಮ್ಮದಾಗಿರುತ್ತೆ ಹಾಗೇನೇ ನಮ್ಮನ್ನ ಅಷ್ಟು ಅವಲಂಬಿತವಾಗಿ ಹಾಗೋ ಮಾಡಿದೆ ಗೂಗಲ್ ಹಾಗೂ ಈಗಿನ ಡಿಜಿಟಲ್ ದುನಿಯಾದಲ್ಲಿ ನಾವು ಒಂದು ಕಿರಾಣಿ ಅಂಗಡಿ ಹೋದ್ರೂ ಕೂಡ ಅಲ್ಲಿ ನಾವು ಡಿಜಿಟಲ್ ಪೇಮೆಂಟ್ ನ ಮಾಡೋದು ಕೂಡ ಗೂಗಲ್ ನ ಸಹಾಯದಿಂದಲೇ ಹೀಗೆ ಅಡಿಯಿಂದ ಮೂಡಿವರೆಗೂ ನಮಗೆ ಗೂಗಲ್ ನಿಂದ ಅನೇಕ ಸಹಾಯವಾಗಿದೆ ಅಥವಾ ಆಗ್ತಾನೆ ಇದೆ ಆದರೆ ನಿಮಗೆ ಒಂದು ವಿಷಯ ಗೊತ್ತಾ ಗೂಗಲ್ ನಿನಗೆ ನನಗೆ ಎಲ್ಲರಿಗೂ ಕೂಡ ವಂಚನೆ ಮಾಡಿದೆ ಅಂತ ಹಾಗೂ ಆ ತಪ್ಪಿಗೆ ಪ್ರಾಯಶ್ಚಿತ ಕೂಡ ಗೂಗಲ್ ಮಾಡ್ಕೊಳ್ತಿದೆ ಅಂತ ಆಶ್ಚರ್ಯ ಅಂದ್ರೆ ಆ ಪ್ರಾಯಶ್ಚಿತದಿಂದ ಕೆಲವೊಂದಷ್ಟು ಜನರಿಗೆ ದುಡ್ಡು ಕೂಡ ನೀಡ್ತಾ ಇದೆಯಂತೆ ಅದರ ಬಗ್ಗೆ ನೀವು ತಿಳ್ಕೊಳ್ಳೋಕೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ ಗೂಗಲ್ 21ನೇ ಶತಮಾನದ ಆರಂಭದಲ್ಲೇ ವಿಶ್ವವನ್ನ ಕಬ್ಜಾ ಮಾಡಿಬಿಡ್ತು ಇದರಿಂದ ಸಾಫ್ಟ್‌ವೇರ್ ಕ್ಷೇತ್ರ ಕೂಡ ಮುಗಿಲೆತ್ತರಕ್ಕೆ ವಿಶ್ವದ ಉದ್ದಕ್ಕೂ ಕೂಡ ಬೆಳೆಯತೊಡಗಿತು ಜನ ಕೂಡ ಜೀವನ ಜೊತೆಯಲ್ಲಿ ಗೂಗಲ್ ನ ಜಪ ಮಾಡ್ತಾ ನಾನಿನ ಬಿಟ್ಟು ಇರಲಾರೆ ಅಂತ ಹಾಡನ್ನ ಹಾಡತೊಡಗಿದ್ರು ವರ್ಷಗಳು ಕಳೀತಾ ಹೋದಂತೆ ಜನರ ನಾಡಿ ಮಿಡಿತವಾಗಿ ಜನರ ನಂಬಿಕೆಯನ್ನ ಕೂಡ ಗೂಗಲ್ ಗಳಿಸಿಕೊಂಡಿತು ಆದರೆ 2006 ರಲ್ಲಿ ಅಂದ್ರೆ ಗೂಗಲ್ ಬೆಳೆದಂತ ದಶಕದ ಉತ್ತುಂಗದ ವರ್ಷ ಅದು ಆಗ ಜಗತ್ತಿನಲ್ಲಿ ಕೋಟಿ ಕೋಟಿ ಜನ ಇದರ ಬಳಕೆ ಮಾಡೋಕೆ ಶುರು ಮಾಡಿದ್ರು ಇಮೇಲ್ ಗೂಗಲ್ ಅಕೌಂಟ್ಸ್ ಹೀಗೆ ಜನ ತಮ್ಮ ಎಲ್ಲಾ ಮಾಹಿತಿಯನ್ನು ಕೂಡ ಗೂಗಲ್ ಒಂದಿಗೆ ಹಂಚಿಕೊಳ್ಳತಾ ಇದ್ರು ಆದರೆ ಈ ಸಂದರ್ಭದಲ್ಲಿ ಗೂಗಲ್ ಸುಮ್ಮನೆ ಇದ್ದಿದ್ರೆ ಎಲ್ಲಾ ಕೂಡ ಇಲ್ಲಿ ತನಕ ಚೆನ್ನಾಗಿ ಇರ್ತಾ ಇತ್ತು ಆದರೆ ದುರಾಸೆಗೆ ಬಿದ್ದಂತ ಗೂಗಲ್ ಕಂಪನಿ ತನ್ನ ದೇವರಂತ ಗ್ರಾಹಕರ ಮಾಹಿತಿಯನ್ನು ಸೋರಿಕೆ ಮಾಡೋಕೆ ಶುರು ಮಾಡ್ತು ಇದು ಕೇವಲ ಒಂದು ವರ್ಷ ನಡೆದಂತ ಕಥೆಯಲ್ಲ ಬರೋಬರಿ 7 ವರ್ಷ ಅಂದ್ರೆ 2006 ರಿಂದ 2013 ರವರೆಗೆ ಮಾಹಿತಿ ಸೋರಿಕೆ ಮಾಡಿದ್ಯಂತೆ ಹೀಗೆ ಒಂದು ಗಂಭೀರ ಆರೋಪ ಗೂಗಲ್ ಮೇಲೆ ಕೇಳಿ ಬಂದಿದೆ ಶಾಕ್ ಆಯ್ತಲ್ವಾ ಆಗಲೇಬೇಕು ಯಾಕಂದ್ರೆ ಈ ವಿಷಯ ಗೊತ್ತಾಗ್ತಿದ್ದ ಹಾಗೆ ನಮಗೂ ಕೂಡ ಗಾಬರಿ ಆಯ್ತು ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ನಮ್ಮ ಜೊತೆಗಿದ್ದು ಇದೀಗ ನಮಗೆ ಇಂತ ದ್ರೋಹ ಮಾಡೋಕೆ ಹೇಗೆ ಸಾಧ್ಯ ಅಂತ ನಮಗೂ ಕೂಡ ಶಾಕ್ ಆಯ್ತು ಆದ್ರೆ ಅದು ನಿಜ ಅಂತಿದೆ ಈ ಕೋರ್ಟ್ ನ ಆದೇಶ ಹೌದು 2006 ರಿಂದ 2013 ರ ತನಕ ನಾವು ಗೂಗಲ್ ನಲ್ಲಿ ಯಾವುದಾದರೂ ಮಾಹಿತಿಯನ್ನ ಹುಡುಕಿದ್ರೆ ನಮ್ಮ ಮಾಹಿತಿಯನ್ನ ಸೋರಿಕೆ ಮಾಡಲಾಗಿದೆ ಯಾಕಂದ್ರೆ ಗೂಗಲ್ ನಲ್ಲಿ ನೀವು ಲಾಗಿನ್ ಆಗಿ ನಮ್ಮ ಮಾಹಿತಿಯನ್ನ ಉಪಯೋಗಿಸೋದಕ್ಕೆ ಅನುಮತಿಯನ್ನ ನಾವೇ ಕೊಟ್ಟಿರ್ತೇವೆ ಹೀಗಾಗಿ ಈ ಪರ್ಸನಲ್ ಮಾಹಿತಿಯನ್ನ ಗೂಗಲ್ ಬೇರೆ ಕಂಪನಿಗಳಿಗೆ ಮಾರಿರಬಹುದು ಅನ್ನುವಂತ ಒಂದು ಆರೋಪ ಕೂಡ ಇದೆ ಇದೇ ಕಾರಣಕ್ಕೆ ಈ ವಿಷಯ ಕೋರ್ಟ್ ಮೆಟ್ಟಿಲು ಕೂಡ ಏರಿತ್ತು ಇದೀಗ ಇದರ ಕೂಲಂಕುಷ ತನಿಖೆ ನಡೆಸಿದಂತ ಕೋರ್ಟ್ ಗೂಗಲ್ ಕಂಪನಿಗೆ ಒಂದು ಶಿಕ್ಷೆ ಕೂಡ ಪ್ರಕಟ ಮಾಡಿದೆ ಈಗ ಈ ಸ್ಟೋರಿಯ ಇನ್ನೊಂದು ಕಥೆ ಏನಂದ್ರೆ ಯಾರ್ಯಾರು 2006 ರಿಂದ 2013 ರ ತನಕ ಗೂಗಲ್ ಬಳಸಿದ್ದಾರೋ ಅವರಿಗೆ ಗೂಗಲ್ 631 ರೂಪಾಯಿಗಳನ್ನು ನೀಡ್ತಾ ಇದೆಯಂತೆ ಯಾಕೋ ಎರಡು ಕತೆ ಮಧ್ಯೆ ಲಿಂಕ್ ಇಲ್ವಲ್ಲ ಅಂತ ಯೋಚನೆ ಮಾಡ್ತಿರಬಹುದು ಈಗ ಲಿಂಕ್ ಸಿಗಬಹುದೇನೋ ನೀವೇ ನೋಡಿ ಈ ಅವಧಿಯಲ್ಲಿ ಅಂದ್ರೆ 2006 ರಿಂದ 2013 ರ ತನಕ ಗೂಗಲ್ ಮೇಲೆ ಮಾಹಿತಿ ಸೋರಿಕೆ ಮಾಡಿರುವಂತ ಆರೋಪಕ್ಕೆ ಕೋರ್ಟ್ ಕೊಟ್ಟಂತ ಶಿಕ್ಷೆ ಏನಪ್ಪ ಅಂತಂದ್ರೆ 23 ಮಿಲಿಯನ್ ಡಾಲರ್ ಅಂದ್ರೆ ಬರೋಬರಿ 188 ಕೋಟಿ ರೂಪಾಯಿ ಇದನ್ನ ನೇರವಾಗಿ ಯಾರು ಗೂಗಲ್ ಸರ್ಚ್ ಮಾಡಿದ್ದಾರೋ ಅವರಿಗೆ ಹಾಕಬೇಕು ಅಂದ್ರೆ ಈ ದುಡ್ಡನ್ನ ನೇರವಾಗಿ ಹಾಕಬೇಕು ಪರಿಹಾರದ ರೂಪದಲ್ಲಿ ಅಂತ ಒಂದು ಆದೇಶವನ್ನ ಕೋರ್ಟ್ ಮಾಡಿದೆ ಆದರೆ ಒಂದು ಟ್ವಿಸ್ಟ್ ಏನಪ್ಪ ಅಂತಂದ್ರೆ ಈ ಮೊತ್ತವನ್ನ ಶಿಕ್ಷೆಯಾಗಿ ನೀಡ್ತಾ ಇರೋದು ಅಮೆರಿಕಾದ ಕೋರ್ಟ್ ಹಾಗೂ ಈ ಮೊತ್ತ ಅಮೆರಿಕಾದ ಬಳಕೆದಾರರಿಗೆ ಹೋಗ್ತಿದೆ ಹೊರತು ದೇಶದ ಅಥವಾ ವಿಶ್ವದ ಬೇರೆ ಯಾವುದೇ ಬಳಕೆದಾರರಿಗೂ ಕೂಡ ಈ ಹಣ ಸಂದಾಯ ಆಗಲ್ಲ ಆದರೂ ಕೂಡ ಇಷ್ಟು ದಿನ ನಮ್ಮ ಜೊತೆಗೆ ಇದ್ದು ನಮ್ಮನ್ನ ಇಂಡೈರೆಕ್ಟ್ ಆಗಿ ಹಿಂಬಾಲಿಸುವಂತ ಗೂಗಲ್ ಮೇಲೆ ಸ್ವಲ್ಪ ನಂಬೋದು ಕಷ್ಟನೇ ಅನ್ಸುತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ನಮ್ಮ ನ್ಯೂಸ್ ಫಸ್ಟ್ ಸ್ಪೆಷಲ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ